ಚಿಕ್ಕೋಡಿಯಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಚಿಕ್ಕೋಡಿ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಗಜಾನನ್ ಮನ್ನಿಕೇರಿ ಉದ್ಘಾಟಿಸಿದರು. ಶಾಲೆಗಳಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕಾದರೆ ಶಿಕ್ಷಕರು ಸಮಸ್ಯೆ ರಹಿತವಾಗಿರಬೇಕಾದ ಅವಶ್ಯಕತೆ ಇದೆ. ಆದ್ದರಿಂದ ಸರ್ಕಾರ ಶಿಕ್ಷಕರ ಸಮಸ್ಯೆಗಳನ್ನು ಶೀಘ್ರ ಈಡೇರಿಸಬೇಕು ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರು ನುಗ್ಲಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಚಿಕ್ಕೋಡಿ ಜಿಲ್ಲಾ ಘಟಕದಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಇವರ ಸಹಯೋಗದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಣ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಚಿಕ್ಕೋಡಿ ಜಿಲ್ಲಾ ಘಟಕದ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಶಿಕ್ಷಕರು ಬಯಸಿದ ಜಿಲ್ಲೆಗೆ ಹೋಗಲು ಅವಕಾಶ ಮಾಡಿಕೊಡಬೇಕು. ಹೊಸ ಪಿಂಚಣಿ ಯೋಜನೆ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಜಾರಿಗೆ ತರಬೇಕು ಎಂದು ಒತ್ತಾಯಿಸಿದರು. ಬರುವ 2021ರಿಂದ ಶಿಕ್ಷಕ ಮಿತ್ರ ಆಪ್ ಸರ್ಕಾರ ಜಾರಿಗೆ ತರುತ್ತಿದ್ದು, ಪ್ರತಿಯೊಬ್ಬರು ಶಿಕ್ಷಕರು ತಮ್ಮ ಸೇವಾ ಪುಸ್ತಕದ ಮಾಹಿತಿ ಮತ್ತು ವೇತನ ಸೇರಿದಂತೆ ಪ್ರತಿಯೊಂದು ಮಾಹಿತಿಯನ್ನು ಈ ಆಪ್ನಲ್ಲಿಯೇ ನೋಡುವ ಅವಕಾಶವಿದೆ. ಶಿಕ್ಷಕರ ವರ್ಗಾವಣೆ ಕುರಿತು ಶಿಕ್ಷಣ ಸಚಿವರೊಂದಿಗೆ ಚರ್ಚಿಸಲಾಗಿದ್ದು, ನವೆಂಬರ್ ತಿಂಗಳಲ್ಲಿಯೇ ಶಿಕ್ಷಕರ ಪ್ರಕ್ರಿಯೆ ಆರಂಭವಾಗಲಿದೆ ಎಂದರು. ಪ್ರಶಸ್ತಿಗಳನ್ನು ನಾವು ಹುಡುಕಿಕೊಂಡು ಹೋಗಬಾರದು, ನಮ್ಮನ್ನು ಪ್ರಶಸ್ತಿಗಳು ಹುಡುಕಿಕೊಂಡು ಬರುವಂತೆ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು. ಅರ್ಜಿ ಹಾಕಿ ಪ್ರಶಸ್ತಿ ಪಡೆದುಕೊಳ್ಳುವ ಪದ್ಧತಿ ನಿಲ್ಲಬೇಕಾಗಿದೆ. ಅರ್ಜಿ ಹಾಕದೆ ಎಲೆಯ ಮರೆಯ ಕಾಯಿಯಂತೆ ಪ್ರಾಮಾಣಿಕವಾಗಿ ಸೇವೆಯಲ್ಲಿ ತೊಡಗಿದವರನ್ನು ಗುರುತಿಸಿ ಪ್ರಶಸ್ತಿ ಕೊಡುವಂತಹ ಒಂದು ಒಳ್ಳೆಯ ಪದ್ಧತಿ ಜಾರಿಗೆ ತರಬೇಕಾದ ಅವಶ್ಯಕತೆ ಇದೆ ಎಂದರು. ಅರ್ಜಿ ಹಾಕದೆ ಅವರನ್ನ ಗುರುತಿಸಿ ಏನು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರಲ್ಲ, ಇಂಥ ಪರಂಪರೆ ಸಂಘಟನೆಯ ಈ ಪರಂಪರೆ ಸರ್ಕಾರಕ್ಕೆ ಸಾಕ್ಷಿ ಆಗಬೇಕು ಅಂತಕ್ಕಂಥದ್ದನ್ನ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಪ್ರಶಸ್ತಿಯನ್ನ ಕೊಡ್ತಕ್ಕಂಥ ರೀತಿ ನೀತಿಗಳು ಕೂಡ ಬದಲಾವಣೆ ಆಗಿದಾವ. ಮೊದಲು ಪ್ರಶಸ್ತಿ ಕೊಡಬೇಕಾದ್ರೆ 4-5 ಬುಕ್ಲೆಟ್ ಕೊಡಬೇಕಾಗಿತ್ತು, ಅದನ್ನು ಒಂದು ಸಮಿತಿ ಮಾಡಿ ಚರ್ಚೆ ಮಾಡತಕ್ಕಂಥ ಪದ್ಧತಿ ಇತ್ತು. ಕಳೆದ 2 ವರ್ಷಗಳಿಂದ ನಿಮಗೆಲ್ಲ ಗೊತ್ತಿದೆ, ನಾವು 2-3 ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಿ 300ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ನೋಡ್ತಿದ್ವಿ. ಪ್ರಶಸ್ತಿಗಳನ್ನು ಹಾಕಿದ ನಂತರ ಅಲ್ಲಿರ್ತಕ್ಕಂಥ MHRDಯ ಒಂದು ತಂಡ ಏನಿದೆ, ನಮ್ಮ ಯಾರು ಪ್ರಶಸ್ತಿಗೆ ಆ ಅರ್ಹತೆಗಳನ್ನು ನಿಗದಿಪಡಿಸಿರ್ತಾರಲ್ಲ, ಆ ಎಲಿಜಿಬಿಲಿಟಿಗಳನ್ನು ಯಾರು ಆ ಎಲಿಜಿಬಿಲಿಟಿಗಳಿಗೆ ಅರ್ಹರಾಗ್ತಾರಲ್ಲ, ಅವ್ರ ಜೊತೆ ಒಂದು ಕನ್ವರ್ಸೇಷನ್ ಮಾಡ್ತಾರ ಅವರು ದೆಹಲಿಯಿಂದ. ಈ ವರ್ಷ ಏನು ಕಳೆದ ಆರು ವರ್ಷಗಳಿಂದ ನೀವು, ನಾನು ಈ ಜಿಲ್ಲೆಯಲ್ಲಿ 2 ಅದ್ಭುತವಾದಂಥ ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ. ಒಂದು ಇಡೀ ಶಿಕ್ಷಕರ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡತಕ್ಕಂಥ ಜಿಲ್ಲಾ ಸಂಘಟನೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಒಂದು ತಂಡವಾದ್ರೆ ಶಿಕ್ಷಕರ ಹಕ್ಕುಗಳನ್ನು, ಶಿಕ್ಷಕರಿಗೆ ಏನು ಸಿಗಬೇಕಾಗಿದೆ ಆ ಎಲ್ಲ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡಿಸ್ತಕ್ಕಂಥ ಉಪನಿರ್ದೇಶಕರನ್ನು ಕೂಡ ನೀವು ಹೊಂದಿದ್ದೀರಿ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ DDPI ಗಜಾನನ್ ಮನ್ನಿಕೇರಿ ಮಾತನಾಡಿ, ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿರುವ ಕೊರೋನಾದಿಂದ ಶಿಕ್ಷಣ ಕ್ಷೇತ್ರ ಬಹಳಷ್ಟು ಸಂಕಷ್ಟ ಎದುರಿಸುತ್ತಿದೆ. ಇಂತಹ ಸಂಕಷ್ಟದಲ್ಲಿಯೂ ನಮ್ಮ ಶಿಕ್ಷಕರು ಮಕ್ಕಳ ಕಲಿಕೆಗೆ ಪೂರಕವಾದ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು, ಸರ್ಕಾರ ಜಾರಿಗೆ ತಂದ ವಿದ್ಯಾಗಮ ಯೋಜನೆಯನ್ನು ಅಚ್ಚುಕಟ್ಟಾಗಿ ಅನುಷ್ಠಾನಗೊಳಿಸುತ್ತಿದ್ದಾರೆ ಎಂದರು. ಚಟುವಟಿಕೆಯಿಂದ ನಾವು ದೂರ ಉಳಿಯತಕ್ಕಂಥ ಅನಿವಾರ್ಯತೆ ಬಂದೊದಗಿದೆ. ಮಕ್ಕಳನ್ನ ಈ ಮಹಾಮಾರಿಯಿಂದ ರಕ್ಷಣೆ ಮಾಡುವ ಮೂಲಕ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸವನ್ನು ಯಾವ ರೀತಿ ನಿರ್ವಹಿಸಬೇಕಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಗೊಂದಲ ಕೂಡ ಇವತ್ತು ಉಂಟಾಗಿದ್ದಾವೆ. ಆದಾಗ್ಯೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ಶೈಕ್ಷಣಿಕ ಚಟುವಟಿಕೆ ನಾವು ನಡೆಸುವಂತ ಹೊಂದಿದ್ದೀವಿ. ಏನು ಇದು ವಿದ್ಯಾಗಮ ಕಾರ್ಯಕ್ರಮ ಆಗಿರ್ಬೋದು, ದೂರದರ್ಶನ ಬರ್ತಕ್ಕಂಥ ಸಂವೇದ ಕಾರ್ಯಕ್ರಮ ಆಗಿರ್ಬೋದು, ಇವೆರಡುಗಳನ್ನು ಹೊರತುಪಡಿಸಿ ಆನ್ಲೈನ್ನಲ್ಲಿ ನಮ್ಮ ಶಿಕ್ಷಕರು DSC ಆಗಿರ್ಬೋದು, ಶಿಕ್ಷಣ ಇಲಾಖೆಯಿಂದ ಆಗಿರ್ಬೋದು, ರಾಜ್ಯ ಮಟ್ಟದ ವಿವಿಧ ಸಂಘಟನೆಯಿಂದ ಏನು ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ಉಪಯೋಗ ಮಾಡಿಕೊಂಡು ಮಕ್ಕಳ ಕಲಿಕೆಗೆ ಪೂರ್ವಕವಾಗಿ ಚಟುವಟಿಕೆ ಮಾಡ್ತಾ ಇದ್ದಾರೆ. ಅದನ್ನು ಮಾಡುವ ಮೂಲಕ ಇಂಥ ಸಂದರ್ಭದಲ್ಲಿ ಕೂಡ ಮಕ್ಕಳಿಗೆ ಕನಿಷ್ಠ ಮಟ್ಟದ ಶಿಕ್ಷಣ ದೊರೆತು ಅವರಲ್ಲಿ ಜ್ಞಾನದ ಮಟ್ಟ, ಜ್ಞಾನದ ಹಸಿವು ತೃಪ್ತಿದಾಯಕವಾಗಿ ಸಾಕ್ಬೇಕಂತಕ್ಕಂಥ ವಿಚಾರಗಳು ಏನು ಕಾರ್ಯಕ್ರಮ ಜಾರಿಗೆ ತಂದಿದೆ, ಅವುಗಳನ್ನ ನಾವು ಎಲ್ಲ ರೀತಿಯಿಂದ ಉತ್ತಮವಾಗಿ ಅನುಕರಣೆ ಮಾಡ್ತಾ ಇದ್ದೇವೆ.
1996 ರವರೆಗೆ ನೇಮಕಾತಿ ಹೊಂದಿದ್ದ ಪ್ರಾಥಮಿಕ ಶಾಲಾ ಶಿಕ್ಷಕರ ಮೂಲ ವೇತನದಲ್ಲಿ ವ್ಯತ್ಯಾಸವಾಗಿದ್ದು ಶಿಕ್ಷಕರ ಮೂಲ ವೇತನ ಸರಿಪಡಿಸುವುದು ಸೇರಿದಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿವಿಧ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಚಿಕ್ಕೋಡಿ ಜಿಲ್ಲಾ ಘಟಕದಿಂದ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರು ನುಗ್ಲಿ ಅವರು ಗುರುವಾರ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಯಟ್ ಪ್ರಾಚಾರ್ಯ ಮೋಹನ್ ಜಿರ್ಗಿಹಾಳ್, ಬಿಇಒ ಬಿಎ ಮೇಕನ್ ಮರಡಿ, ಶಿಕ್ಷಕರ ಸಂಘದ ರಾಜ್ಯ ಸಹ ಕಾರ್ಯದರ್ಶಿ ನಾಗರಾಜ್, ರಾಜ್ಯ ಘಟಕ ಕೋಶಾಧ್ಯಕ್ಷ ಎಸ್ಡಿ ಗಂಗನ್ನವರ್, ಎಸ್ಎಸ್ ಧೂಪದಾಳ್, ಬಿಬಿ ಬಾಯಣ್ಣವರ್, ಎನ್ಬಿ ಗುಡಸಿ, ವಿಬಿ ಗುರವ್, ಎಸ್ಎ ಖಡ್, ಆರ್ಕೆ ಕಾಂಬ್ಳೆ, ಎನ್ಜಿ ಪಾಟೀಲ್, ವೈಎಸ್ ಖಡ್ಗೋಳ್, ಸಿಆರ್ ಪೂಜೇರಿ, ಬಿಜೆ ಕಲಾರ್ಕೊಪ್ಪ, ಐಐ ಕಾಂಬ್ಳೆ, ಬಿಎ ನೂಲಿ, ಎಎಸ್ ಜಲಾಲ್ಪುರೆ, ಎಚ್ಎಲ್ ಪೂಜೇರಿ ಮುಂತಾದವರು ಉಪಸ್ಥಿತರಿದ್ದರು. ಎಸ್ಎಂ ಲೋಕನ್ನವರ್ ಸ್ವಾಗತಿಸಿದರು. ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ಜಿಎಂ ಹಿರೇಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಸ್ಎಂ ದಬಾಡಿ ನಿರೂಪಿಸಿದರು.